ಓದಿಗೆತ ಏನ್ಲಣ್ಣ? ಹೆಂಗಾತ್ಲ ವೈಟಾಳಿನ ಬಂದು? ಅಯ್ಯೋ ಅದ್ರ ಕತೆ ಯಾಕೆ ಕೇಳ್ತಿಲ್ಲಣ್ಣ? ವಾಟಾಳಣ್ಣ ಸ್ನಾನ ಮಾಡ್ಕೊಂಡು ಗಂಜಿ ಗರ್ಗರಿ ಐರನ್ ಮಾಡ್ಕೊಂಡ್ರ ಶರ್ಟ್ ಹಾಕೊಂಡು ರೆಡಿಯಾಗಿ ಬಂತು ಕಣ. ಅದು ಆಚೆಗೆ ಗೊತ್ತಿದ್ದಂಗೆ ಪೊಲೀಸ್ ನಾವು ಹಿಡ್ಕೊಂಡ್ಬಿಟ್ಟು. ತೇರಿ ವೈಟಾಳ್ನಿ ಅರೆಸ್ಟ್ ಮಾಡಿದ್ರೆ ಬಂದು ಹೆಂಗ್ಲಾಯ್ತದೆ? ಅದೇ ಕಣ ನಂಗೂ ಅನ್ಸಿದ್ದು ಪಾಪ. ಆದ್ರೂ ಬಂದು ಯಶಸ್ವಿ ಆಗೈತೆ ಅಂತವ ಹೇಳ್ತೈತೆ ನೋಡು ವಾಟಾಳು. ಇಡೀ ರಾಜ್ಯಾದ್ಯಂತ ಚೆನ್ನಾಗಿ ಶಬ್ದ ಮಾಡಿದೆ. ಇಡೀ ರಾಜ್ಯಾದ್ಯಂತ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲ ಕಡೆ ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಭಟನೆಗಳಾಗಿದೆ. ರಾಜ್ಯ ಮತ್ತು ದೇಶದ ಗಮನ ಸೆಳೆಯುವ ಚಿಂತನೆ ಆಗಿದೆ. ಇದು ನಿಜಕ್ಕೂ ಈ ನಾಡಿನ ಜನತೆಗೆ ಅಭಿನಂದನೆ ಸಲ್ಲಿಸ್ತೇನೆ. ಸೂಪರ್ ಮಾಮಾ. ಮತ್ತೆ ಮಳೆ ಕೈ ಕೊಡ್ತು ಕಣೆ. ಕಾವೇರಿ ಗಲಾಟೆ ಪಿಕ್ಸೆಯ ರಾಜ್ಯದವು ಮತ್ತೆ ಕೋರ್ಟಿಗೆ ಹೋಗವಂತೆ. ಕನ್ನಡ ಸಂಘಟನೆಗಳು ನೀರ್ ಬಿಡಬೇಡಿ, ಅದೇನಾಯ್ತದೋ ನೋಡ್ಕೊಳ್ಳೋಣ ಅಂದವೆ. ಯಾವುದೇ ಕಾರಣಕ್ಕೂ ತಮಿಳುನಾಡಿಗೆ ನೀರು ಬಿಡಬಾರ್ದು, ಅದು ನಮ್ಮ ಹಕ್ಕೊತ್ತಾಯ. ಅವಾಗ ನೀರು ಬಂತು ಸುಮ್ಮನಾದು. ಆದ್ರೆ ಈ ಸಂದರ್ಭದಲ್ಲಿ ನೀರು ಬಿಡೋಕೆ ಸಾಧ್ಯ ಇಲ್ಲ. ಇವ್ರು ಓನ್ಲಿ ಕಾಂಗ್ರೆಸ್ ಪಾರ್ಟಿಗೋಸ್ಕರ ಹೋಗ್ತಾರೆ. ಕರ್ನಾಟಕಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಯಾವತ್ತೂ ಕೂಡ ಡೆಲ್ಲಿಗೆ ಹೋಗೋದೇ ಇಲ್ಲ. ಅದು ದುರ್ದೈವ. ಅಯ್ಯಯ್ಯೋ, ಬರೀ ಡಿ ಕೆ ಹೋದ್ರೆ ಸಾಕಂತೇನ್ಲ? ಸರ್ವ ಪಕ್ಷದ ನಿಯೋಗ ಹೋಗಿ ಏನೋ ಒಂದ್ ತೀರ್ಮಾನ ಮಾಡ್ಕೊಂಬರ ಕೇಳ. ಮೋದಿ ಮುಂದೆ ಸರ್ವ ಪಕ್ಷ ನಿಯೋಗ ಹೋಗಕ್ಕಾಗೋದಿಲ್ಲ ಕಣೆ. ಹೋಯ್ತೀನಿ ಅಂದ್ರೂ ಮೋದಿ ಮುಂದೆ ಬಿಜೆಪಿ ಅವ್ರು ನಿಂತ್ಕೊಂಡು ಮಾತಾಡೋದಿಲ್ಲ ಕಣೆ. ಅದು ಗೊತ್ತಿರ ವಿಚಾರನೆ ಕಣ್ಲ, ಏನು ಮಾಡಕ್ಕಾಗೋದಿಲ್ಲ ಪಾಪ. ಅಂದಂಗೆ ಶುರುವಾತಿನ್ಲ ಅಧಿವೇಶನ ಶುರು ಕಣೆ. ನೋಡಿಲಿ, ಡಿ ಕೆ ದೀರ್ಘದಂಡ ನಮಸ್ಕಾರ ಮಾಡ್ತೈತಿ. ಇದೆಲ್ಲ ಮಾಮೂಲಿ ಇದ್ದಿದ್ದೆ ಬುಡ್ಲ. ಒಳಗಡೆ ಯಾವ್ಯಾವ ವಿಚಾರ ತಗೋಬೋತವಂತ? ಆಡಳಿತ ಪಕ್ಷದವು ಯಾವ ವಿಚಾರ ಚರ್ಚೆಗೆ ತಗೋಬರ್ತಾವ ಕಣೆ. ಆದ್ರೆ ವಿರೋಧ ಪಕ್ಷದವು ಮಾತ್ರ ನಾಗೇಂದ್ರನ್ ರಾಜೀನಾಮೆ ತಗೊಂಡೇ ತಗೋತೀವಿ ಅಂತ ಡಿಸೈಡ್ ಆಗಬೇಕಲ್ಲಣ್ಣ. ಸದನದ ಒಳಗುವೆ ಸದನದ ಹೊರಗುವೆ ಇದಕ್ಕೋಸ್ಕರ ಹೋರಾಡ್ತೀವಿ ಅಂತ ಇದ್ದವೆ. ತನಿಖೆ ಸಂಪೂರ್ಣವಾಗಿ ಮುಗಿಯೋವರೆಗೂ ಕೂಡ ತಾವು ಕ್ಯಾಬಿನೆಟ್ಗೆ ತಾವೇ ಸ್ವತಃ ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ಹೊರ ಬರಬೇಕು ಅಂತೇಳಿ ನಿನ್ನೆನೂ ಅವರ ಹೇಳಿಕೆಯನ್ನು ನೋಡಿದ್ದೇನೆ. ನಾನು ಏಟು ತಿಂದ ಹುಲಿ ಅಂತ. ಇದು ಏಟು ತಿಂದ ಹುಲಿ ಅಲ್ಲ, ಇದು ಕದ್ದು ಸಿಕ್ಕಿ ಬಿದ್ದ ಇಲಿ. ಇದು ನಮ್ಮ ಬಿಜೆಪಿಯ ವಿರೋಧ ಪಕ್ಷದವ್ರಿಗೆ ಹೇಳ್ತೀನಿ, ವಿನಾಕಾರಣ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಬೇಡಿ. ಬನ್ನಿ ಸದನದಲ್ಲಿ ಬನ್ರಿ, ಮಾತಾಡೋಣ ಅಂತ. ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಸಂಪೂರ್ಣ ದುಡ್ಡು ವಾಪಸ್ ಬಂದಿದೆ. ಇವಾಗ ನಾಗೇಂದ್ರ ಅವರು ಮುಗ್ದಿರುವಂತ ಒಂದು ಆದಾಯ. ಇವತ್ತಿಂದ ಯಾವ ಏನು ಹೋರಾಡ್ತವೆ, ಯಾರು ಹೆಂಗೆ ಸಮರ್ಥನೆ ಮಾಡ್ಕೊಂತವೆ ಅಂತವ ಕಾಯ್ದು ನೋಡೋಣ ನಡ್ಲ. ಶಿವನಿ ಶಂಭುಲಿಂಗ.